Nemo sama, Nemo sama, Nemo sama, Nemo sama. Ye tunji purluda ye bussava, karnika toja ye daivossava. ತುಂಜಿ ಪೊಲ್ಲುದ ಈ ಉತ್ಸವ ಕಾರ್ಣಿಕ ತೋಜಾಯಿ ದೈವೋತ್ಸವ ಭಾರಿ ಬರ್ತುಂಡು ಸಾಧನ ಸಂತರಗು ಜ್ಞಾನಗೊಂಡರು ಜ್ಞಾನಕೊರಿ ಪ್ರಕಾರ ಪರಮಾತ್ಮ ಜನ ನಿರ್ಮಾಣ ಮಾಡ್ಕೊಂಡು ಇಂಗಳ ಪೇರು ಕೊರ್ದು ಕಾಣ ಒಳ್ಳೆ ಒಂದು ಭಾಷೆಯಲ್ಲಿ ಕೊರ್ದು ಆರನ ಗುಂಡುಳಾರು ಸೇರ್ಲಕ್ಕ ಅಂಚೆನ ನಿಕ್ಲಿಗೆ ಸಿಂಹಳವರ ಸತ್ತಲೆಗೆ ಸಿಂಧು ಬಾತ್ ಊರಿನ ಸಂಸಾರ ಮಲ್ಲ ಊರಿನ ದೈವಲ್ಲ ಬಂಡದು ಇಂಥ ತಿರುಕೊಂಡ ಬೇರು ಕೊಡಲು ಮುಖ್ಯ ಉಂಟು ದೇವರ ನಿಕ್ಕಲ ದಯದಿ ಪ್ರಕಾರ ಇಲ್ಲಿ ಒದಗಲು ಆ ಲೆಕ್ಕೊಡು ನಿಕ್ಕಲು ಉಂಡು ಮಂತ್ರ ಮುಟ್ಟು ಈ ಉಂಡು ಮಂತ್ರ ಮುಟ್ಟು ವಿಷಗಳಿಗೆ ಕಷ್ಟಬಾರದ ಮುಟ್ಟರು ಕೈಗೊಂಡು ಬೆಂಗಳೂರು ದೇವರನ್ನು ಆಕಾಶ ಬದಲು ಭೂಮಿಗಳಲ್ಲಿ ಭೂಮಿಗೆ ಕಾಳಿಂಚ ನೇಮಂಚ ಬಿಡುದು ಛತ್ರಿ ಬಿಡುದು ಕಟ್ಟೈದು ಮುಡುಪತಿ ಬದಲಾವಣೆ
ದೃಷ್ಟಿ ಬರ್ತದೆ. ಈ ಭಾಷೆ ಕುಟುಂಬ ಅದು ತಪ್ಪಿನಿಂದ ಪ್ರತಿನಿಧಿ ಮಾಡಬೇಕು. ಪ್ರತಿನಿಧಿ ಮಾಡ್ಕೊಂಡು ಹೋಗ್ತದೆ. ಶಿಕ್ಷಕರಿಗೆ ಪುಷ್ಪಗಳನ್ನು ಕೊಡಬೇಕು. ಮಾನವ ಸಮಸ್ಯೆ ಮುಂಚೆನೇ ವೈದ್ಯನಾಥ ಮಾಡಿಕೊಂಡು ರೀತಿ ತೆಂಗುಲ ಊರಗಳಿಂದ ಸಾರಪಟ್ಟ ವಿದ್ಯೆಯನ್ನು ನಡೆದು ಪಟ್ಟಿಗೆ ಆಕಾಶ ಪಾಡಿಗೆ ಕೊಂಡೊಬ್ಬರು ಸಂಕಲನದ ನಂಬಿರುವಂತ ಭಕ್ತರೇ, ಸೇವೆ ಕೊಟ್ಟಂತಹ ಭಕ್ತರೇ, ಕೂಡಿರುವಂತಹ ಭಕ್ತರಲ್ಲಿ ಯಾತಕ್ಕಾಗಿ ನಾನು ಈ ರೂಪವನ್ನು ತಾಳಿದ್ದೇನೆಂದು ಗೋಚರಕ್ಕೆ ಬರಬಹುದೇ? ಹೋದ ಕಲ್ಪನೆಯವಾದಂತ ಹೊತ್ತಿನಲ್ಲಿ ಧರ್ಮನಾಶ ಆಗ್ತಾ ಬಂತು, ಅಧರ್ಮ ಹೆಚ್ಚಾಗ್ತಂತ ಬಂತು. ಸತ್ಯಯುಗದಲ್ಲಿ ಕೃತಾದ್ರೇತ ದ್ವಾಪರ 3 ಯುಗ ಬರುವಂತಹ ಸಂಕಲ್ಪ ಮಾಡಿಕೊಂಡೆ. ಆಮೇಲೆ ಕಲಿಯುಗ ಬರುವಂತಹ ಸಂಕಲ್ಪ ಮಾಡಿಕೊಂಡೆ. ಹೋದ ಕಲ್ಪ ಇದ್ದಂತ ಹೊತ್ತಿನಲ್ಲಿ ಆದಿ ಪರ ಬ್ರಹ್ಮಾಂಡ ರೂಪವಾದಂತ ಆದಿ ಮಾತೆ ನಾನು ಬ್ರಹ್ಮಾಂಡ ರೂಪದಲ್ಲಿ ಸಂಕಲ್ಪ ತಾಳಿದ್ದಂತ ಹೊತ್ತು ನನ್ನ ಸಂಕಲ್ಪದಲ್ಲಿ ತ್ರಿಮೂರ್ತಿಗಳನ್ನು ಸೃಷ್ಟಿ ಮಾಡಿದ್ದೇನೆ. ಅವರಿಗೆ ತಕ್ಕಂತ ನಾಮಕರಣವನ್ನು ಇಟ್ಟೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂದು ನಾಮಕರಣ ಮಾಡಿ ಅವರಿಗೆ ಗುಣವನ್ನು ನಾನು ಸ್ಥಾಪನೆ ಮಾಡಿದಂತ ಹೊತ್ತು ಅವರಿಗೆ ಲೋಕಗಳನ್ನು ಸೃಷ್ಟಿ ಮಾಡಿದ್ದೇನೆ. ಬ್ರಹ್ಮನಿಗೆ ಸತ್ಯಲೋಕ, ವಿಷ್ಣುಗೆ ವೈಕುಂಠ, ಈಶ್ವರನಿಗೆ ಕೈಲಾಸ. ನಿಮ್ಮಿಂದ ಲೋಕ ಕಲ್ಯಾಣವಾಗಲಿ ಎಂದು ವರವನ್ನಿತ್ತೆ. ಆ ಹೊತ್ತಿನಲ್ಲಿ ಲೋಕ ಕಲ್ಯಾಣ ಅಂತ ಮಾಡಿದಂತ ಹೊತ್ತಿನಲ್ಲಿ ಅವರು 84 ಲಕ್ಷ ಜೀವರಾಶಿ ಸೃಷ್ಟಿಯಾದರು. ಅದರಲ್ಲಿ ರಾಕ್ಷಸರು ಸೃಷ್ಟಿಯಾದರು.
ರಾಕ್ಷಸರ ಉಪಟಳ ಹೆಚ್ಚಾದಂತ ಹೊತ್ತು 14 ಲೋಕದಲ್ಲಿ ರಾಕ್ಷಸರು ಭೂಲೋಕವನ್ನು ಅಲ್ಲೋಲ ಮಾಡಿರುವಂತ ಹೊತ್ತು ಋಷಿಮುನಿಗಳು ಹಾಗೆ ಕಿನ್ನರರು ಕಿಂಪುರುಷರು ಬ್ರಾಹ್ಮಣರು ಮಾಡಿರುವಂತ ಯಜ್ಞ ಯಾಗಾದಿಗಳನ್ನು ನಾಶ ಮಾಡ್ತಾ ಹೊತ್ತಿನಲ್ಲೇ ಆದಿಮಾಯವನ್ನು ಸಂಕಲ್ಪ ಮಾಡಿದಂತಹ ತ್ರಿಮೂರ್ತಿಗಳು 33 ಕೋಟಿ ದೇವತೆಗಳು ಸಂಕಲ್ಪ ಮಾಡಿದಂತ ಹೊತ್ತಿನಲ್ಲೇ ಪರಬ್ರಹ್ಮಾಂಡ ಅಂತ ಸ್ವರೂಪಿ ಅಂತ ನಾನು ಅವರ ಸಂಕಲ್ಪಕ್ಕೆ ನಾನು ಹೋಗುಟ್ಟು ಭೂಲೋಕಕ್ಕೆ ಬಂದಂತ ಹೊತ್ತು ಆಕಾಶದಿಂದ ನನ್ನ ಹೂವಿನ ಉಯ್ಯಾಲೆಯನ್ನು ಭೂಲೋಕಕ್ಕೆ ಹಾಸಿದ್ದೇನೆ. ಅದು ಬಂದು ಕದಂಬವನದಲ್ಲಿ ನಿಂತಿತ್ತು. ಸಾಮಾನ್ಯ ಸ್ತ್ರೀ ರೂಪವಾಗಿ ಆ ಕದಂಬವನದಲ್ಲಿ ನಾನು ಹೂವಿನ ಉಯ್ಯಾಲೆಯಲ್ಲಿ ನಿಂತಾದಂಥ ಹೊತ್ತಿನಲ್ಲಿ ಬ್ರಹ್ಮಚಾರಿಯಾದಂಥ ಚಂಡಪುಂಡರು ಬಂದರು. ನಮ್ಮ ಅರಸರಾದಂಥ ರಕ್ತಬೀಜನಿಗೆ ಮದುವೆ ಮಾಡಬೇಕು ಸಂಕಲ್ಪ ಮಾಡಿದರು. ಆ ಹೊತ್ತಿನಲ್ಲಿ ಯಾರು ನನ್ನಲ್ಲಿ ಕಾದಾಡಿ ನನ್ನನ್ನು ಗೆಲ್ಲುತ್ತಾರೋ ಅವರನ್ನು ನಾನು ಹೊಳೈಸ್ಕೊಳ್ತೇನೆ ಅಂತ ನಾನು ಸಂಕಲ್ಪದಲ್ಲಿ ಹೇಳಿದ್ದೇನೆ. ಆ ಹೊತ್ತಿನಲ್ಲಿ ಬ್ರಹ್ಮಚಾರಿಯಾದಂಥ ಚಂಡಪುಂಡರು ನನ್ನಲ್ಲಿ ಹೋರಾಡಲಿಕ್ಕೆ ಬಂದರು. ಅವರನ್ನು ನವದುರ್ಗಿಗಳಾಗಿ ನಾನು ಹೋರಾಡಿದ ಹೊತ್ತಿನಲ್ಲಿ ನಾಶ ಮಾಡದ ಆಗದಂತ ಹೊತ್ತು ಬ್ರಹ್ಮಚಾರಿಯವರು. ಅದಕ್ಕಾಗಿ ನಾನು ಚಂಡಿಕ ರೂಪ ತಾಳಿದ್ದೇನೆ. ಚಂಡಪುಂಡರ ರುಂಡವನ್ನು ಚಂಡಾಡಿ ನನ್ನ ರಾಕ್ಷಸರನ್ನು ನಾಶ ಮಾಡಿದಂತ ಹೊತ್ತು ಅವನ ಅರಸರಾದಂತ ರಕ್ತಬೀಜ ಮುಂದೆ ಬದ್ದ ಇವನನ್ನು ನಾನಾ ರೂಪದಲ್ಲಿ ನಾನು ವಧೆ ಮಾಡಿದಂತ ಹೊತ್ತು ಅಸಾಧ್ಯವಾದಂತ ಹೊತ್ತಿನಲ್ಲೇ ಆ ರಾಕ್ಷಸನಿಗೆ ಬೇಕಾಗಿ 48 ರೂಪ ತಾಳಬೇಕಂತು. ಅದು ಜಗದೀಶ್ವರಿ, ಭುವನೇಶ್ವರಿ, ಪರಮೇಶ್ವರಿ, ರಾಜೇಶ್ವರಿ, ಅನ್ನಪೂರ್ಣೇಶ್ವರಿ, ಭವಾನಿ ಶಂಕರಿ, ಉಮಾಮಹೇಶ್ವರಿ, ಗಾಯತ್ರಿ, ಭೀಮೇಶ್ವರಿ, ಎಲ್ಲಮ್ಮ, ಮಲ್ಲಮ್ಮ, ದಾರಮ್ಮ, ದುರ್ಗಮ್ಮ, ಕೆಂಚನಮ್ಮ, ಮಹಾನಂದಿ, ಅಟ್ಟಹಾಯ, ಮಧುಸೂದನಿ, ಮಧುಮಣಿ, ಸೂಳಧಾರಣಿ, ವಿಶ್ವಕರ್ಣಿ, ಮಮಕರ್ಣಿ, ಶೂದ್ರಣಿ, ಶೋಕಂಕಿ, ಸಖೆ, ಸಕಾಂಬಿಕೆ, ಅಂಬಿಕೆ, ಜಬಗಂಬಿ, ಸಾವಿರ ರೂಪ ತಾಳಿ ಆದಿಶಕ್ತಿ ದೇವಿ, ಚಾಮುಂಡೇಶ್ವರಿ, ವಿಶಾಲವಾದ ನನ್ನ ದಿವ್ಯ ನಾಲಿಗೆಯನ್ನು ಬುಡೋಕ್ ಹಾಸಿದ್ದೇನೆ. ಅವನ ಒಂದು ಬಿಂದು ರಕ್ತ ಭೂಮಿಗೆ ಬಿದ್ದರೆ ಅವನಂತೆ ರಾಕ್ಷಸರು ಸಾವಿರಾರು ಶಿಷ್ಯಾಗ್ತಾನೆ ಹೊತ್ತು ನಾನು ರಕ್ತ ಚಾಮುಂಡಿಯಾಗಿ ವಿಶಾಲವಾದ ನಾಲಿಗೆಯನ್ನು ಭೂಲೋಕಕ್ಕೆ ಹಾಸಿಸಿ ಆ ನಾಲಿಗೆಯ ಮೇಲೆ ರಕ್ತ ಬೀಜವನ್ನು ನಿಲ್ಲಿಸಿ ರಕ್ತ ಚಾಮುಂಡಿಯನ್ನು ಎಂದು ರೂಪ ತಾಳಿ ರಕ್ತ ಬೀಜವನ್ನು ಸಂಹಾರ ಮಾಡಿದಂತ ಹೊತ್ತಿನಲ್ಲಿ ಇಂತಹ ರೂಪ ಭೂಲೋಕದಲ್ಲಿ ಕಲಿಯುಗದ ಈ ಯುಗಕ್ಕೆ ಬೇಕಾದ ಸಂಕಲ್ಪ ಆದಿಮಯ ಮಾಡಿದಂತ ಹೊತ್ತು ಸಾಮಾನ್ಯ ಚಾಮುಂಡಿ ರೂಪವನ್ನು ತಾಳಿ ನಾನು ಬರಬೇಕಂತ ಸಂಕಲ್ಪ ಮಾಡಿದ್ದೇನೆ. ಇನ್ನು ಭಕ್ತರು ಯಾರಿದ್ದಾರೆ ಅಂತ ನೋಡುವಾಗ ಯನ್ಮರಾಯರ ತೋಟ ಭೀಮರಾಯರ ಭಟ್ಟರ ಮನೆಯಲ್ಲಿ ಪೂಜೆ ಮಾಡ್ತಂತ ಹೊತ್ತು ಮುಂದೆ ಹಿಂದೆ ಹಾಲು ಹಿಡ್ಕೊಂಡು ಹಂದಿ ಮೇಸ್ತ್ರಿ, ರಾಮ ಮೇಸ್ತ್ರಿ ಕೆಲಸಕ್ಕೆ ಹೋಗುವಂತ ಹೊತ್ತು ಯಾರೇ ಹಂದಿ ಮೇಸ್ತ್ರಿ 14 ಆಳುಗಳಿಂದ 4 ಆಳುಗಳನ್ನು ಕೊಡುವೆಯಾ, ನನ್ನ ಹೂವಿನ ಉಯ್ಯಾಲಕ್ಕೆ ಹೆಗಲು ಕೊಡುವಂತ ಆಳುಗಳು ಅಂತ ಹೇಳುವಂತ ಹೊತ್ತಿನಲ್ಲಿ ಹಂದಿ ಮೇಸ್ತ್ರಿ ಮಾಯ ಮಾಡಿಕೊಳ್ಳುವಂತ ಸಂಕಲ್ಪ ಮಾಡಿದ್ದಾನೆ. ಆ ಹೂವಿನ ಉಯ್ಯಾಲಕ್ಕೆ 4 ಆಳುಗಳನ್ನು ಮಾಯ ಮಾಡಿದ್ದೇನೆ. ಅಲ್ಲಿಂದ ಮುಂದೆ ಬರಬೇಕೆಂದು ನಾನು ಸಂಕಲ್ಪ ಮಾಡಿದ್ದೇನೆ. ಆಲೆಕಾಡು, ಕಬ್ಬಿಣ ಸಂಕ, ಜೇನಿಕಲ್ಲು ಕಳೆದು ಕದ್ದ ಆಲೆಕಾಣಕ್ಕೆ ಬರುವಾಗ ಹಂದಿ ಮೇಸ್ತ್ರಿಯ ಜೊತೆಯಲ್ಲಿದ್ದಂತ ರಾವು ಗುಳಿಗ ಎಂದು ನನ್ನ ಮುಂದೆ ಬಂದ. ಅವನನ್ನು ಬಲಕೈವಂತನೆಂದು ಮಾಡಿಕೊಂಡೆ. ನನ್ನ ದೂತ ಬಂದು ಒಳಗಾಗಿದ್ದಾನೆ. 4 ದೂತರು ಒಳಗಾಗಿದ್ದಾರೆ. ದೂತನಿಗೆ ಅವರ ಕೊಡ್ತೇನೆ, 4 ದೂತರಿಗೆ ಅವರ ಕೊಡ್ತೇನೆ. ರಥದಿಂದ ಇಳಿಯುತ್ತೇನೆ. ತುಳು ಅಂಗಲಕ್ಕೆ ಬಂದು ತುಳು ಮಾತನಾಡಲು ಉಭಯ ಉಂಟೆ.
ಕೂಡಿ ರಾಜ್ಯ ನಮ್ಮಿ ಸಂಸಾರ ಅಪ್ಪೆಬಾಲ ಮೆಕ್ಕೆ ಬಲೆ ತಮ್ಮಳರವತೆ ಎರಕದ ಕುಟುಂಬ ಕೋಪಿದ ನಮ್ಮಿ ಸಂಸಾರ ಸಮಸ್ತೆರನ್ನ ಪರಮಾತ್ಮ ಸತ್ಯ ಕತ್ತಲ ಕಾಣಲೆ ಒಂದಾಂತಗಳಿಗೆ ಕೂಡಿ ರಾಜ್ಯ ನಮ್ಮಿ ಸಂಸಾರ ಸಮಸ್ತೆರನ್ನ ಮಾಯ ಕೊಂಡಾವಣ ಬತ್ತಿ ಮಂಚಿನಗಳಿಗೆ ನಮ್ಮಿ ಕುಟುಂಬದ ನಮ್ಮಿ ಬರ್ತವಡ ಅವು ಅನಾದಿ ಕಾಲದ ಕಟ್ಟು ಪೂರ್ವೋತ್ತರದ ಗುಂತು ಧರ್ಮತ್ತಿನ ನಡೆ ಪುಣ್ಯತ್ತಿನ ಜಾಗ್ಯ ಯೋಗತ್ವ ಸಂಸಾರ ಭಾಗ್ಯತ್ತಿನ ಮಾಯಾ ರಾಜುನಧಿಕಾರವಂತ ಹೊತ್ತಿನ ಅಮನಾಥೇಶ್ವರ ದೇವರ ಹುಟ್ಟುಗು ತರದಕ್ಕ ಉಂಡೆ ಪಂಚನಾಥನ ಚಿತ್ತಮಲ್ಲ ಅಜ್ಮಾತಿ ಒಂಟರ ಸಾರಥ್യമಲ್ಲ ಕರೆಗಾತೊಂಬತ್ತಿನ ಸರ್ವಶಕ್ತಿನ ಒಡಮಾರಿಕೆ ಮನ್ಪಾದು ಸ್ತನತ್ತನಾಗ ದೇವರಲ್ಲ ಮೂಲನಾಗರ ಬಂತಲ್ಲ ಅಧಿಕಾರ ಮನ್ಪಾದು ಕುಲಕೋಟಿ ಕುಟುಂಬ ಆರಾಧಕರ್ತ ಮತ್ತಿನ ಉಲ್ಲಾದಿನ ಒಡಮಾರಿಕೆ ಮುಂತೊಂಬತ್ತಿನ ಸತ್ಯ ಕುಲಕೋಟಿ ಕುಟುಂಬ ಧರ್ಮದೇವಲ ಚಿತ್ತರು ಮಾಯ ತುಮ್ಮದಿ ಒಂಡೆ ಮನ್ನಡು ಪುಟ್ಟದು ಮಂದು ಪೋಯಿನ ಪೂರೈಕಲ ಚಿತ್ತನ ಮಾಯ ಬರ್ತದು ಧರ್ಮತ್ತಿನ ಮನ್ನಡು ಪುಣ್ಯತ್ತಿನ ಜಾಗಿಡಿ ನಮ್ಮನ್ನು ಬತ್ತಿ ಸಂಸಾರ ಆರಾಧನೆ ಮನ್ಪ ಬತ್ತಿನ ಸತ್ಯಚಾಮುಂಡೇಶ್ವರಿ ಅಮ್ಮ ಗುಳಿಗೆಲ ಪತಿಪೂರ್ಣ ಪದ್ಮಾದಿಗಳ ನೆಲವೂರದ ಮತ್ತಿನಗಳಿಗೆ ಕಾಲಾದಿ ಕಟ್ಟು ವರ್ಷದ ಮೆಚ್ಚಿ ತಿಂಗಳ ಸಂಕ್ರಮಣ ನಿತ್ಯಾನಂದಾಲ ನಮ್ಮನ್ನು ಬತ್ತಿನ ಸಂಸಾರ ವರ್ತಪತ ತಿಂಗಳ ಸಂಕ್ರಮಣ ಸಂತೋಷಗಳ ಮಾಯಭಂಡಾರಕ್ಕೆ ತೊಂದ ಕಾಲಾದಿಬೋದು ವರ್ಷಾದಿಬೋದು ಕಾಲಾದಿ ಬಣ್ಣಗ ದಾದನ ನಮ್ಮನ್ನು ಬತ್ತಿನ ಸಂಸಾರ ನಿಖಲೆ ಕೊಂಚ ಯೋಗ ಮಾಯವನ್ಯಗಳೇ ಭಾಗ್ಯಸ್ಥಾನ ಕೂಡದು ಬತ್ತನು ಹಿರಿಯಾಕಿಲಂಬುದು ಆರಾಧನವಂತ ಬತ್ತಿನಂಚಿನ ಸಿಂಹರಾಜ ಸತ್ಯನಲ್ಲ ಅಂಚನೆ ಸಾಲ ಬಟ್ಟದಂಚಿನ ಅಧಿಕಾರವಂತ ಬತ್ತಿನ ಸತ್ಯಲ್ಲ ಪದ್ಮಪೀಠ ನಿರ್ಮಾಣ ಮನ್ಪಾದ ಗುಡಿಗೋಪುರ ಸರಳ ಬಟ್ಟದಾಗಿ ನಿರ್ಮಾಣ ಮನ್ಪಾದು ನರ್ತನ ಬಲಿ ಸಿರಿಸಿಂಗರ ಸೇವೆ ಗಿಣ್ಣದ ಬೇರುಳ ಧರ್ಮಚಾವಡಿ ಎಡಾಬಲ ಕುಲಕೋಟಿ ಕೊಡುವ ಸಂಸಾರ ಉಂಟು ಕೊರಡುವಂತಿನ ಅಪೇಕ್ಷಣಕಾರವಾದ ಜತೆ ವಿಧಾನ ಬತ್ತಿನಂಚಿನ ಮೂರ್ತ ಎತ್ತು ವಿಧಾನ ಬತ್ತಿನಂಚಿನ ಮೂರ್ತಗೂ ಮಿತ್ತು ಸ್ವಾಮಿಲ ತೆತ್ತು ಭೂಮಿಥಾಯಿಲ್ಲ ಧರ್ಮೂರು ಗರದಕ್ಕೋದು ಬತ್ತಿಲ್ಲ ಕಾಂಡ್ರಿ ರಾಜರು ಬೆರಮತ್ತಿನಂಚಿನ ದೇವರ ಚಿತ್ತಲ ಗ್ರಾಮದೇವನ ಅಧಿಕಾರ ನಿಖಲಪೂರ ಹಿರಿಯ ನಮ್ಮನ್ನು ಬತ್ತಿನಂಚಿನ ಕುಟುಂಬ ಕುಟುಂಬ ಆರಾಧನೆ ಮತ್ತು ಬತ್ತಿನ ಕುಟುಂಬ ಸರ್ವಶಕ್ತಿ ನಿಡೆ ಮನ್ಪಾದ ಗುರಿಯ ಅಪಗಾಂಡ ದೇವರ ದಯ ಪ್ರಕಾರವಾದ ದಿಕ್ಕನ್ನು ಬತ್ತಿ ಲೆಕ್ಕನೆ ದೈವದ ಅನುಗ್ರಹ ಪ್ರಕಾರವಾದ ಎನ್ನು ನಮ್ಮನ್ನು ಬತ್ತಿನ ಸಂಸಾರ ಜತ್ತಿನಂಚಿನ ಕಾರ್ಯನು ಕೋಡೆತ್ತಾದೆಲ್ಲ ದೈವಲು ಬರುವಂತಿನಂಚಿನ ಉದಾಹರಣದ ಭಕ್ತಿಮಂತ ಬತ್ತಿನ ಹುಟ್ಟು ಜತ್ತಿನ ಬೇಲನ್ನು ಮೂರ್ತ ಗಲಿಗಡೆ ಕೋಡೆತ್ತೊಂದು ಬತ್ತ ಅಪಗಾಂಡ ಎಂಕನ ಧರ್ಮನಡೆ ಪುಣ್ಯ ಜಾಗ ಏರಿಕೆದವನ್ನು ಬಿರಿಪೋಯಿನ ಗುಡ್ಡೆ ಅಧಿಕಾರ ಪ್ರಕಾರವಾದ ಎತ್ತಿನ ಪದ್ಮ ಪೀಠದ ಕಲ್ಲಿಡಿದು ಟಪ್ರಾಯನಂಚಿನ ಬಾಳುಬಂಡರು ನಮ್ಮನ್ನು ಬತ್ತಿನ ಸಂಸಾರಣಿಗಳು ಎಡಾಬಲ ಉಂಟು ರಾಜ್ಯಕೂಡು ಮಾಗಣ ಮದಿಪಾತ್ ಸರ್ವ ಬೀಳ್ತದೆ ಎಂಕನ ಬಾಳುಬಂಡರು ಜಪ್ಪ ಬರ್ತಾರೆ ಕಟ್ಟೆ ಮೂರ್ತ ಎಡ್ಡಗಲಿಗಡೆ ನಾಲ್ಗಜ ಕಂಬ ಏರಿ ಕುಂತಾದ ಮುಗಳಿಗೆ ಏರಿ ಬಂಡರು ಎರ್ಕೊಂಡು ಬತ್ತಿನ ಹುಟ್ಟು ಮೂರ್ತದ ಗಲಿಗ ಸೇವೆನು ಸರಳ ಬಟ್ಟದ ಹನಿಯಾಗ ಹೊರನು ಬತ್ತಿನ ಕಾಡು ಧರ್ಮದ ನುಡಿಲ್ಲ ಸತ್ಯದ ವನ್ಯದ ಗಂಧಲ ಕಟ್ಟಾನಂಚಿನ ಗರ್ಭಗುನುಡು ಮಾಯಪತಿ ಮುಳ್ಳ ಪದ್ಮಾಚಿಕಲ ಎರನೆಲ್ಲ ಒಂದು ವರ್ಪ ದಾದ ಮಾತನ್ನ ಸಂಸಾರಗಳನ್ನು ಆವರಲ್ಲ ಅಂಚಿನ ಕಾರ್ಯವನ್ನು ದೇವರ ಎಂಕುಲಾಪ ಚಾಮುಂಡೇಶ್ವರ ಗುಳಿಗೆಲ್ಲ ಸರ್ವಸಕ್ತಿಲ ಉಂಟು ಮನ್ಪವಂತಿನ ವಾಕ್ಯನುಕೊಂಡು ಪೂರಗಟ್ಟ ಹೋದ ಬತ್ತಿನ ಕಾಣ ಇರುವಾರ್ಮಕಾರವಾದ ಯಾಲನ್ನ ಅಮ್ಮಲ ಹೆಣವೊಂದು ಬತ್ತಿನ ಗಲಿಗೆ ರೂಪ ವಿಗನೆಗಳು ಧಾರಣ ಮನ್ಪ ಬತ್ತ ಅವತಾರ ಹದಿನಾದಿಗಳು ಧಾರಣ ಮನ್ಪ ಬತ್ತಿನ ಅಂಚಿನ ಮಾಯ ಮಿತ್ತು ಮೇದಿ ಮೂಲಕ ಗಗನ ಸಂಚಾರ ಬುಡಿಯಂಗಳು ಮೂಮಂಡಲ ಎರಗೊಂದು ಬತ್ತ ಸಂಸಾರದ ಭಕ್ತಿಯ ಲೆಪ್ಪುಗೆಯನ್ನು ಒಕ್ಕೊಂಡೆ ಮಾಯಪತಿ ಪೂರ್ಣ 14 ಗಜಪಾರ್ತಿಗಳ ಜವನ ಬತ್ತ ಒರುವಾರ ಬತ್ತಿನ ಮಾಯಾನ ಗಗ್ಗರ ಸೇವೆ ಸ್ವೀಕಾರ ಮಂತೊಂಡೆ ಇರುವಾರ್ಮಕಾರವಾದ ಅಗ್ನಿಗೆ ಕೈಕೊರುಂಡೆ ಮುತ್ತಾಲ ಮುಸುತ್ತ ಬಲಿಕೆಯನ್ನು ಗಡುಕೊಲ್ಲಕ್ಕೆ ಜತ್ತುಂಡೆ ಸಾರಮಣಿ ಭೂತರು ನೂತನ ಗಂಡಗನಕಲಿಗೆ ಹರಡು ಸದಿಗತಿ ಮನ್ಪಾಂಬತ್ತಿನ ಕಾಡು ಮಣ್ಣು ಬರ್ಪಿನ ಲೋಪದೋಷನ ಪರಿಹಾರ ಮನ್ಪ ಸಂಸಾರ ಬರ್ಪಿನ ಅಂಚಿನ ಆರೋಗ್ಯ ಬರ್ಪಿನ ಸಮಸ್ತಾದ ಕಷ್ಟಗಳನ್ನಂತ ದೂರದರಿಗೆ ಮನ್ಪಾಂಬತ್ತಿನ ವಾಕ್ಯಗಳು ಗಡಿಸುತ್ತೊಂದು ಮತ್ತೆ ಇರುವಾರ್ಮಕಾರವಾದ ಎನ್ನ ಎಡತಲ್ಲ ಬಲತಲ್ಲ ಹಣ್ಣಿಗಳು ದಿಂಜಗೊಂಡರು ಅವಗಂಡ ಎಣ ಎಡಲ್ಲನೆ ಬಳತಲ್ಲ ನಿಂಜ ಒಂದು ಸಂಸಾರಕ್ಕೂ ಧರ್ಮದ ನುಡಿಲ್ಲ ಸತ್ಯದ ಒಂದಿನ ಗಂಧಲಗೊರ್ರ ರಾಜ್ಯದ ಕಲಕು ಬತ್ತಿನ ಹೊತ್ತು ರಾಜ್ಯನಿಕರು ನಮ್ಮನ್ನು ಬತ್ತ ಸಂಸಾರ ಎಡಾಬಲ ಹೊಂತಾಯರು 14 ಕಾಲದ ಮಾಯನು ಭತ್ತವಾಕ್ಯ ನೆತ್ತಿನ ಗಲಿಗೆಡು ಎಂಚ ಪಾಪ ಪುಣ್ಯ ಧರ್ಮ ಕರ್ಮಾಂಶ ಅಮೃತ ಪಾಲವಿನ ಹಲವು ವಾಕ್ಯದ ಸಂಸಾರ ಎತ್ತುಕೋಗಲ ನ್ಯಾಯಕ್ಕೇನಿದೆ ನಮ್ಮಿ ಸಂಸಾರಡ ನಮ್ಮಿ ಕುಟುಂಬಡ ನಮ್ಮಿ ಕರ್ತವಡ ಅವು ಧರ್ಮದ ನಡೆ ಒಂದು ಪುಣ್ಯತ್ತಿನ ಜಾಗೆ ಆರಾಧನೆ ಮನ್ಪ ಬತ್ತಿನ ಸಂಸಾರದ ನಿಕಲು ಆರಾಧನೆ ಮನ್ಪ ಬತ್ತಿನ ಮಾಯ ಲೆಂಕಲು ರಾತ್ರಿದ ಪರಿಣಾಮ ಬಗೆಯಲ್ಲ ಕಾಯಿ ಕಷ್ಟ ಬುಡ್ದು 1000 ವರ್ಣದ ಪಾಲ ಕಟ್ಟಿ ಮನ್ಪಾದ ಬೆಚ್ಚ ಶ್ವಾಸನ ಬುಡ್ದು ಬೇಗರ ಭೂಮಿಗೆ ಧನ ಮನ್ಪಾದು 4 ಊರು ದಿಕ್ಕು ಪಕ್ಕ ಓಬಳಿ ಮಾಗನ ಬೋದು ಎಂಕಲಂಕದಿನ ದೈವನ ಚಾಕಿರಿ ಮನ್ಪಾದು ಕೊಡ್ತೀನಿ 5 ದಿಕ್ಕಿನ ಋಣ ಸಂಬಂಧ ಎಂಕಲ ದೇವರ ತರಬೆ ಸತ್ತಿಗಾದ ಬೇರೆ ಬರ್ತೀರ ಕಟ್ಟಿ ಅಪಗಂಡು ದೈವದೇವರಿಗೆ ಅಪ್ಪಣೆ ಸ್ಥಾನಮಾನ ನಿರ್ಮಾಣ ಮನ್ಪಾದು 10 ಜನದ ಬಾಯಿಗೆ ಅನ್ನದಾನ ಮಟ್ಟವನ್ನು ಬತ್ತಿನಂಚಿನ ಪುಣ್ಯದಾನಗ ಸರಿಕೆ ಮಂತ ಬತ್ತಿನಂಚಿನ ಮಾಯಿಗಳು ಅಪ್ಪಣ ಸ್ವಾಮಿ ಪರಮಾತ್ಮಗಳಿಗ 4 ದಿಕ್ಕು ರಾಜ ಓಬಳಿ ಮಾಗರಣಿಕಲ್ಲ ಹಾಗಾರದ ಮತ್ತೊಂದು ನರ್ತನ ಬಲಿ ಚಾಕಿರ ಮಂತ ಬತ್ತಿನಂಚಿನ ಮಾನವೀರ್ಯಗಳು ಅಪಗಂಡ ಈ ಪುಟ್ಟದ ಗಲಿಗೆಡೆ ಸಂಸಾರ ಎಡಾಬಲ ಉಂತ ಒಂದು ರಾಜ್ಯವನ್ನು ಕೂಡಾದ ಮಾಗಣ ಮದಿಪ ನರ್ತನ ಬಲಿ ಸಿರಿಸಿಂಗರ ಸೇವೆ ನಂಜು ಗೊತ್ತ ಎಂಗಲ್ಲ ದೈವನ ಪುರುನು ಕಣ್ಣಾರ ತೂಡು
ಕೈಯಾರ ಮುಂಜಿನ ಗಂಧ ಮತ್ತೊರೆಂಗ್ಲೆ ಬರ್ಪಿನ ಲೋಪದೋಷ ಕಣ್ಣಾತನ ಕೋಡೆ ಮುಟ್ಟಲ ಮಾಡಿದ ಮಗರಾದ ಎಂಚ ಉಂಟುದೇರ ನನಮಿತ್ತಗಳ ಅವೇತರದ ಉಂಟೇರುವನ್ ಪಿರಂಚಿನ ಭಕ್ತಿ ನಿಖಿಲಡ ಶಕ್ತಿ ಏನಡ ಅಪಗಂಡ ನಿಖಿಲ ಮದಿಪುಣು ಮಾಯ ಉಲ್ಲಂಘನೆ ಮಂತಿನ ಸತ್ಯತ್ತು ಮದಿಪುಣು ಗೆಂದಾದೆ ಮಾಯ ಮೆರತೆ ಕೋಡೆ ಮುಟ್ಟಲ ಉಲ್ಲನೆ ಕೆನ್ನಗೆ ಉಲ್ಲೆ ಬಂತೆ ಲೆತ್ತ ಓಕೊಂದೆ ಕಣ್ಣುಪುಲ ತೂತು ಕೆಮಿಕೂರ್ದು ಕೇಂದ್ರ ಕಷ್ಟಕಾಲ ಪೂರ್ತು ಕರಮಿ ತಟ್ಟಿಗಾದ ಮೇರೆದು ಕೋಡ ಮುಟ್ಟ ವಾತರ್ದ ವಾಕ್ಯನು ಮಾಯ ಕೊರನು ಬೈದನ ಅಂಚನೆ ನಿಖಿಲ ಕೊರನಂಚೆ ಸೇವೆನ ಪದಿಪುಣ್ಣ ಪದ್ನಾದಿಕಲೈನ ಮಾಯ ಬಂಡಾರ ಜ್ಞಾನಿಗೆ ತನ್ಬೆ ತಾದ ಮಾತನ ಸಂಸಾರ ನಡೆದ ಬಕ್ಕ ಕಾರ್ಯಾನುಭೋಗ ಅವರುಂಡ ತಾದ ಮಾತನ ಸಂಸಾರದಲ್ಲಿ ಹೆಣತಿನಂಚಿನ ಕಾರ್ಯಲು ಅವರುಂಡ ಸಾವಿರ ವರ್ಣದ ಬಾಲ ಖರ್ಚು ನಮ್ಮೊಂದು ಬತ್ತಿನ ಸಂಸಾರ ಮದುದಿನಿ ಇತ್ತು ಕೊಡ್ತೀರ ಐಜನ ಕೊಡ್ತೀರ ಸಾಲಡು ಕೊಡ್ತೀರ ಮುರುಳು ಕೊಡ್ತೀರ ಮನೆ ಲೆಕ್ಕಾಚಾರ ಕೊಡ್ತೀನ ಕುಟುಂಬಗಳ ಗತ್ತುವಿನ ಮಾಯಕರಿಗೆ ಮಾತ್ರ ಗೋಚಾರದ ಬಾಲು ಅಪಗಾಣ ಸಾವಿರ ವರ್ಣದ ಬಾಲಿಯಗಳು ಖರ್ಚು ಮಂದಿಗಳ ದೈವಗಳು ನರ್ತರ ಬಳಿ ಸಿರಿಸಿಂಗರ ಸೇವೆ ಕೊರಿನಾಂಡ ಗಡ್ಡೆಗಾಯ್ತ ಗೊಪ್ಪರ ಟಿಕಲು ಕೊರನ ಪದ್ನಾಜಿಗಾಯ್ತ ಗೊಪ್ಪರನ ಪಿರಣ್ಣ ಮಟ್ಟಲಿಗೆ ದೈವ ದೇವರು ಮಾಡುವವನು ಪಿರಂಚಿನ ಭಕ್ತಿ ನಿಖಲ ಉಂಡು ಅಪನಾಣಿಕನ ಭಕ್ತಿ ಗುರುಲಂಗನ ಮಂತಿನ ಮಾಯತ್ತು ಕೋಡೆ ಮುಟ್ಟಲ ಉಲ್ಲೆ ಮಂತಿನ ವಾಕ್ಯ ಮಂಪವೆ ಮದಿಪುಣ ಗೆಂದಬೆ ಮಾಯ ಮೆರಪೆ ನಾಳು ದಿಕ್ಕು ರಾಜ್ಯ ಓಬಳಿ ಮಾಗಡೆ ಕೋಟಲ ಕೂಟೋಡು ಉಂತಾದ ಖ್ಯಾತಿನ ಪಟ್ಟ ನಾಳು ದೊಡ್ಡ ನಿನ್ನ ಬರಲಾದ ಕೋಡೆ ಊಟ ಉಂತಾದ ಸತ್ಯಗಳು ಅಪಗಾಡ ನಿಖಲ ಪೂರ ಹಿರೇಕರ ಕಾಲೋಡು ವಾರ್ತಾರದ ವಾಕ್ಯನು ಕೊಡ್ತಾನ ಕಿರಿಯ ಬಾರಕ ಸಂಸಾರಗಳ ಅವೇತರದ ವಾಕ್ಯನ ಕೊರದು ವಿಷ್ಣು ಅಲಿಪ ಧರ್ಮಣ ಉರಿಪ ಮಿತ್ತಿಗ ಆಪಿ ಕಾರ್ಯನು ಪುಣ್ಯತ್ತಿನ ಮನ್ನಡು ನಮ್ಮ ಸಂಸಾರಡ ಅವು ರೂಪರೂಪ ಬಿಗಬಿಗನು ತಾರಣ ಬೈದ ಪದಿನಾದಿ ಕಲತ ಮಾಯ ಪದ್ನಾದಿ ಕಟ್ಟಗೆ ಸರಿಕೆ ಮನ್ಪಾದ ಗಗನ ಸಂಚಾರ ಬುಣ್ಣ ಮಾಯಲೆಂಕುಲು ಭತ್ತ ಬಾತರ ಕೆಡದು ರಾಜ್ಯ ಕುಡಿ ಕಲಕ ಬೈದಿನ ಚಳಿಗೆ ಅವನ ಅನಾದಿ ಕಾಲದ ಗಟ್ಟ ಪ್ರಕಾರವಾದ ಹೊಸ್ತರ ತೋಡ್ರ ಬಳಿ ಭರತ ನಿಕ್ಕರ ಬಳಿ ಕಟ್ಟಗೆ ಅಂತರ ಮಾಯ ವಿರೋಧ ಬರ ಬಿಡ್ತಿನ ಮಾಯತ್ತು ಏರು ಉಂಡು ನೂರ್ಪಾಡಿ ಒಮ್ಮಸ ಬಿಡ ರಾಜ್ಯದ ಮೂರ್ತಾತಿಗೆ ರಾಶಿ ಮನ್ಪುಗನ ಅವು ಎಂಗನ ಸನ್ನಿಧಾನ ಪ್ರಕಾರವಾದ ಎಂಗಿನ ನಿರ್ಮೂಲನ ಮನ್ಪಾದ ಅಂಚನೆ ಸರಳ ಒಟ್ಟದ ಏನು ಅಧಿಕಾರ ಮಕಾರವಾದ ಈ ಮನ್ನಡೆ ಸುತ್ತಮುತ್ತಲಿಗೆ ಮನ್ಪಾ ಭಕ್ತಿನ ಬ್ರಹ್ಮಾಕುಲ ಬರಿಯಾಗಿತ್ತೇನ ಸ್ನಾನ ಮಾಡೋ ಸರಿಕೆ ಮನ್ಪುಗ ಹುಟ್ಟು ಮನಸ್ಸಾನುಡಿಯಲ್ಲ ಉಳ್ಳೇರ ಸಮುದಾಯಕ್ಕೆ ಕಟ್ಟಿನ ನಾಲ್ ಬರ್ಕೆದ ಬಾಮಡು ಗುರ್ಕರ ಸ್ಥಾನ ಮಾಡಿಲ್ಲ ಬರಿಯಾತಿರಿಗನ ಸಮುದಾಯಕ್ಕೆ ಚಪ್ಪಡಿ ಹತ್ಯೆ ಮೊಯ್ಲಿ ಮೂಲಿದ ಭಗವ ಸಂಸಾರ ವಿಶ್ವಕರ್ಮ ಸಂಸಾರ ಕೊಂಬತ್ತರ ಪಂಚಿ ಹಿಟಿಗಳೆಲ್ಲ ಬರಿಯಾತಿಗೆ ರಾಶಿ ಮನ್ಪುಗನ ರಾಶಿ ಮನ್ಪ ರಾಶಿ ಅಂದನ ಉರಿಯಂದು ಉರಿಯತ್ತ ಮಾಂಪಿನ ಹಾಗ ಮನಜಿ ನಮ್ಮನ್ನು ಬತ್ತಿನ ಕುಲಕೋಟಿ ಕುಡುಮ ಅದ್ದ ಬೈದ್ಯರ ದೂರದ ಬೆಂಡಿನ ಮುಟ್ಟಾಸಬಕ್ಕೆ ಲೆಪ್ಪುಂಡ ರಾಶಿ ಗಂಧ ಬಿಂಗಾರ ಸೇರಮಂತ ಮರ್ಗ ಅವನಾನ ಒರಿಯಂದು ಒರಿಯತ್ತ ಮಾಂಪಿನ ಹಾಗ ಮನಜಿ ಮುಡಾನಂದಾಲಗಿರಿ ಹೊಟ್ಟಾಯಿ ಬಾರಿ ಬೆಳಕೆ ಟೆಂಕಲ್ ನೀರೇಶ್ವರಿಗೆ ಬೆಳಕಾಯಿ ಬಾರ್ಕೂರ ಕೋಟೆ ಮುಟ್ಟ ಕೂಡಿರಾಜಿ ನಮ್ಮ ಸಂಸ್ಥೆ ಹತ್ತ ಕತ್ತಲ ಕಾಣದ ಗುಡಿಗೆ ಸರ್ವ ವಿಚಾರ ಕೊಂಡಾಡೋದು ಬರ್ತಾರೆ ಆವರ್ದಕ್ಕಂತ ವಿಚಾರ ಆಯ್ನುವಂತೆ ಆವರದಿಂದ ಉಂಟು ಅಸ್ತಮಾನ ಸೂರ್ಯ ಉದಯಕಾಲದ ವರ್ಪಿನ ಹೊರತು ಯಾರು ನಮ್ಮಲ್ಲ ಭೇಟಿ ಅಪ್ಪ ಸಂತರ್ಗ ಅಪ್ಪನ ಧೈರ್ಯದ ವಾಕ್ಯನು ಸತ್ಯ ನೋಡಿ ಬರ್ಪಾದರ ಮಚ್ಚಾಡ ಗಿಂಡ ಬೇರೆ ಹನುಮನ್ಪಾದಗಳಿಗೆ ಪ್ರಾಣ ಅಮೂರ್ತ ಕಲಿಗಳು ಕೇಳಿಂಚಿನ ದಿನ ಮಾನ ಕರ್ತಿಂಚಿ ಕೈಲಿ ಮಂತಿಂಚಿನ ಮುಹೂರ್ತ ನಿಖಲ ಕನಪೆ ಬೆತ್ತಿನ ಮಾನವಂತ ಅರ್ಪದೆ ಕೋಪಾಯನ ಗಗ್ಗಾರ ಸುತ್ತಾಯನ ಸೀರೆ ತುಂಬಾಯನ ಮಡಿ ಅಂಗವನ್ ಕರಪಟ್ಟ ಪಿತಾಂಬರ ಸುತ್ತದು ಮದಿಮಲಾದಿ ಎನ್ನುಂಡು ಮಂತಾರೆ ಮದಿಮೆ ಅದು ಎನ್ನ ದೂತನುಂಡು ಮಂತಾರೆ ಅವಕ್ಕೆ ತುಂಬತ್ತವಾದ ಸಾರ್ಲ ಪಟ್ಟದ ಜ್ಞಾನುಂಡು ಮಂತಿದ್ದೇವೆ ಎಂಕು ಉಂಡಾಯನಂಚನ ಬೆಳಗ್ಗೆ ಎಂಚ ಬಿಸಗಲ್ಗೆನ ಅಮೃತಗಲ್ಗೆನ ಕಾಲದ ಆದಿಮಾಯ ಪಡೆದ ಭಕ್ತಿಗಳು ವಿಷ ಮುಖವನ್ನು ಅವು ನಿಖಲ ಕಟ್ಟಿದ್ದು ಶಿಶಭಕ್ತರ ಈ ಮುದ್ದೆ ಮಾಡುವಂಥ ಗರಡಕೊಂಡು ಆ ಮಕ್ಕಳು ಈ ಪಾಪದ ಕುಟುಂಬಗಳ ಪೂರ್ಣ ಭಕ್ತರಿಗಳ ಇಷ್ಟಾವಳಿಗಳ ಕಟ್ಟಿಕೊಡ್ತಾರೆ ಏಟಮದಿ ಪೇಟೆ ಮದ್ದು ಅವಾಗ ಎಂಕಲು ಉಂಡಾಯನಂಚಿನ ವೇಳೆಗೆ ಗಂಚಿತ್ತನ ಬಿಸಗಲ್ಗೆ ಬರ್ಪುಂದಿತ್ತಂದನ್ನ ರಾಜ್ಯವನ್ನು ಕಾತೊಂಬತ್ತನ ಸೋಮನತ್ತ ದೇವರ ಮಂಚಿತೂಲೆ ಜುಮಾದಿ ವೈದ್ಯನಾಥ ಜುಮಾದಿ ಮಂಟನಂಚಿತೂಲೆ ಅಕ್ಕನ ಒಡಂಬಾಡಿಕೆ ಅನ್ಬತ್ತೊಂದು ಅಕ್ಕ ಅನುಗ್ರಹವನ್ನು ಪಡೆಯೊಂದು ಈ ಜಾಗ ಮನೆ ನಿಖಲಿಲ್ಲವರು ನಂಚಿನ ಸತ್ಯಲು ಉಂಡಾಯಿನಂಚಿನ ವೇಲೆಗಳಿಗೆ ಎಂಕಳು ಉಂಡು ಮಂತಿಂಚಿನ ವೇಲೆಗಳಿಗೆ ಅತ್ತು ನನ ಬರ್ಪನಂಚಿನ ಗಲಿಗಡು ಬಿಸಗಲ್ಗೆ ಪೊರ್ದುಂದಿ ತಿಂದಾಂಡ ನಿಖಲ ಚಿತ್ತೋಡ ಇನ್ನು ಕಡಮರಾಜ ಕಡದ ಕೋರ್ಲೆ ಬಂತಿತ್ತಿನ ಬತ್ತಿ ಅವು ಎಂಕಳು ವಾರಿತಿ ಸಂತೋಷ ಆದ ಕೊರನಂಚಿನ ಸೇವೆ ಬಂಡಾರ ಒಪ್ಪಿತ್ತು ನಂಚಿನ ಈ ಪುಸ್ತಕಗಳಿಗೆ ವಿಸಗಲ್ಗೆ ಬರ್ಪಂದ ಮಧ್ಯವರ್ಗಂತು ಕಡವಾಗಿ ಅವಾರ ಮುಂದದ ಲಿಪ್ಪುಗೀರಿ ಬ್ರಹ್ಮತ್ತರು ಗುತ್ತುಮರ್ತರ ಮಾತು ಮೊದಲಿಗೆತ ಅವು ಸೇರಿಂಚಿನ ಭಕ್ತಿರನ್ನು ಸಮಸ್ತರನ್ನೆತ್ತುಕೊಂಡಾರಂಡ ಕಡದ ಕರ್ತವ ಸುಂದರ ಹುತ್ತೆಸ್ತೆರಡು ಬಿನ್ನೆರಡು ಎಂಚ ಲೆತ್ತಿವರ್ಣ ರಾಸ್ಯ ರಾಸ್ಯತ ಅವು ಎನ್ನ ಸಾನ್ನಿಧ್ಯಡು ಕೂಡಿಂಚಿನ ಭಕ್ತರು ಆಡತರೆಡ್ದು ಪೊನ್ನನೇರಿ ಮುಟ್ಟ ಕಿಸುಲ ಬಾರಿಡ್ದು ವರದೇರಿ ಮುಟ್ಟ ಆ ಸೇರಿಂಚಿನ ಭಕ್ತ ಸಮೂಹನು ಸರ್ವರೆತ್తుಕೊಂಡಾರಂಡೆ ಅಂಚಂದ ದುಂಬತ್ತವಾದ ಸಾರ್ಲಭಟ್ಟದ ತಂಗಕ್ಕೆ ಸೇರಸಂದ ಭಕ್ತರಂಚ ಹೊರತು ಅವಿನ ಮರ್ತಲದ ಎಂಕ್ಲೆಗ ಪಿಂಚನ ಹೊರತು ಅಂಚಂದ ಅಕಲಕಲ ಇಲ್ಲದ ಮರ್ಯಾದೆ ಹತ್ತು ಪರಮಾಗರದು ಊರದು ಗ್ರಾಮದ್ದು ಯಾರನ್ನ ಬತ್ತಿತ್ತೇರನಂದ ಗೊತ್ತೇಷ್ಟಿರಲ್ಲ ದುಂಬತ್ತವಾದ ಅಕ್ಲೆಗ ಪುಣಂಚನ ಪ್ರಸಾದ ಎಂಕ್ಲೆ ಒಂದು ಗಂಧ ಬಿಂಗಾರ ಪತ್ರ ಮತ್ತಿಚ್ಚನ ಅಕಲೋಡ ಆಸೆಪ್ಪು ಆ ಭಕ್ತಿಗೆ ಗೊಪ್ಪಿಂచిన ಗಂಧ ಬಿಂಗಾರ ಸೇರಿಂచిన ಭಕ್ತರು ಸಮಸ್ತ ಇಲ್ಲ ಗಂಧ ಬಿಂಗಾರ
ಅನುಗ್ರಹದ ಗಂಧ ಮರಣ ಮಾಯಲು ಕೊನೆಗೆ ಮನ್ಪಾದ ಗರ್ಪಣ ಅವಳು ಪಾಪಿ ಬರಬೇಕು ಸಂಗತ ಸಂಸಾರ ಸ್ವಾಮಿ ವಾಡ ಔಷಾದಿ ಕಾಲ ಮುಟ್ಟಲ ಮಾಯ ರಕ್ಷಣ ಆದುಲ್ಲರಿಗೆ ಮನ್ಪಾದ ಅವು ಈ ಮನೆ ಗುರಿಂచిన ಧರ್ಮತ್ತಿನಡ ಪುಣ್ಯಕ್ಷೇತ್ರದ ಕೊರಿಗಂಧ ವಿಂಗಾರಡು ಧರ್ಮ ರಕ್ಷಣ ಮನ್ಪಾದ ಅವು ಎಂಗಳ ಪ್ರಸಾದರು ನಿರ್ಮಿತ ಪನ್ನಾದ ಚಾಮುಂಡೇಶ್ವರ ಅನುಗ್ರಹದ ಗಂಧ ಮರಣ ಮಾಯಲು ಕೊನೆಗೆ ಮನ್ಪಾದ ಗರ್ಪ ರಕ್ಷಣ ಆದಂತಾದ ಪತ್ತಿನಂಚಿನ ಗಂಧ ಪಿಂಗಾರಣ ಮಾಯ ಅನುಗ್ರಹ ಕೊರಿಯರಿ ಮನ್ಪಾದ ಅವಳು ಕೊರಿಂచిన ಗಂಧ ಪಿಂಗಾಳ ಚಾಮುಂಡೇಶ್ವರ ಪತ್ತಿನಂಚಿನ ಗಂಧ ಪಿಂಗಾರಣ ಮಾಯ ರಕ್ಷಣ ಆದುಲ್ಲರಿಗೆ ಮನ್ಪಾದ ಅವು ಎಡೆಯನೆಂಕಲ ಮಿತ್ರ ಭಕ್ತಿ ಪತ್ತಿಂಚನ ಪ್ರಸಾದರ ನಿಕ್ಕಲಂಚನ ಮಾಯ ಮಾತ್ರ ಅಪ್ಪೆ ಚಾಮುಂಡೇಶ್ವರ ಧರ್ಮತ್ತಿನವನ್ನ ಪುಣ್ಯಕ್ಷೇತ್ರದ ಬತ್ತಿ ಗಂಧದ ಪಿಂಗಾರಡು ಎಲಿಗೆ ಮನ್ಪಾದ ಸತ್ಯ ರಕ್ಷಣ ಮನ್ಪಾದ ಅವು ಎಂಗಲ ಮಿತ್ರ ಭಕ್ತಿ ಪತ್ತಿಂಚನ ಗಂಧ ಪಿಂಗಾಳ ಮೆಂತಲಂಚನ ಅಪ್ಪೆ ಚಾಮುಂಡೇಶ್ವರ ಸರ್ವಾಣಿ ಕಾರ್ಯಭೋಗವನ್ನ ದೈವಲು ಮಾಯತ್ತು ಕೊಡುತ್ತದೆ ಗುರಿ ಮನ್ಪಾದ ಸ್ವಾಮಿ ಅಪ್ಪೆ ಚಾಮುಂಡೇಶ್ವರಿ ಗುಳಿಗ ಅಂಚನೆ ಸಾರಭಟದ ನೆಜ್ಜ ಎಂಕಲ ಸಂಸಾರದ ಎಂಕಲವೇ ಚಾಕರಿ ಬಂದವೆ ಎಂಕಲವೇ ದೈವ ಅಂತ ಪಂತ ಜವಡಾದ ಆತದ ಭಕ್ತಿಂದಿದೆ ರಾತ್ರಿದ ನಿದ್ರಿನ ಬುಡ್ದು ಹಾಗಲ್ದ ಕಯ ಕಷ್ಟ ನುಡಿತೊಂದು ಚಾಕರಿ ಮಂತ್ರದ ಈ ಸಾನ್ನಿಧ್ಯರು ಉಂಟದು ಪೌರ್ಣಮಿಂಚರಿ ದೈವಗಳ ಸೇವೆ ನಡಪೋಡು ಪಂತ ಜವಡಾದ ಭಕ್ತಿಂದು ಮುನಿದಿ ಮಂತಿಂಚನ ಚಾಕರಿ ಮನಪೂರ್ವಕ ಮಾಯನು ಸಂತಸಾತ ನನ್ನ ಮಿತ್ತಿಗೆ ಸನ್ನಿಧಂದಟ ಬಾಧೆ ಬಂದಾನ ಕಷ್ಟ ದೋಷ ದುರಿತೆತ್ತನ ಸರ್ವವನ್ನು ದೂರವಂತ ಕೊರದು ಮಾಯ ಮಾತನಪ್ಪೆ ಚಾಮುಂಡೇಶ್ವರ ಅನುಗ್ರಹದ ಸಾಧನದ ಧರ್ಮತ್ತಿನಡೆಯನ್ನ ಪುಣ್ಯಕ್ಷೇತ್ರದ ಬತ್ತಿ ಗಂಧದ ಪಿಂಗಾರಡು ಎಲಿಗೆ ಮನ್ಪಾದ ಸ್ವಾಮಿ ಬಾಡ ಔಷಾದಿ ಕಾಲ ಮುಟ್ಟಲ ವರ್ಪಿಲೋಪ ದೋಷದ ಪರಿಹಾರ ಮನ್ಪಾದ ಅಂಗ ಸೀಮಿತಗ ಮನ್ಪಾದ 4 ಪುಟ ರಾಜ್ಯದ ಪ್ರಬಾಲ ಮನ್ಪಾದ ಕೂಟುಳ ಮಾನಪ್ರಾಣ ಕೋಟ ಮುಟ್ಟದಂತೆ ಮಾಯ ಪದನ ಸ್ಥಾನಮಾನ ಕುಂದುಗರ್ತ ಬರಣ ಲೆಕ್ಕನೆ ಇಡೀ ಕುಲ ಕೋಟಿಗಳು ನಮ್ಮೊಂದು ಬತ್ತಿನ ಸಮಸ್ತರಲ್ಲ ಧರ್ಮದೇವರು ಲಕ್ಷಣವಂತನುಲ್ಲ ಮನ್ಪಾದ ಪಾಮಿತಿಗಾರ ನೆಟ್ಟಿಡ ಮನ್ಪಾದ ಅವಳು ಸ್ವಾಮಿ ಚಾಮುಂಡೇಶ್ವರಿ ಉಡಾಲ್ದ ಭಕ್ತಿಂದ ಇದು ಎನ್ನ ಉಡಾಲ್ದ ಬೇನೆ ಬೇಸರಣಿಕೆ ಗೋಚರಂಡು ಆಂಡ ನನ್ನ ಮಿತ್ತುಗಲ್ಲ ಎಂಕಲ ಹಿರಿಯಾಕಲ್ಲ ಆ ಮಾನ ಮರ್ಯಾದೆ ದೈವದ ಸಾಕಿನ ಮಂಪಿಂಚಿನ ಯೋಗನು ಎಡ್ಡ ರೀತಿ ನಡಪಾದ ಕೊರ್ಲ ದಾಲ ವಡಕ ಬರಮಲಕನೆ ಕಾಪ್ಲ ಅಂತ ಅಂಪಿಂಚಿನ ಭಕ್ತಿ ಆ ಹೂವಿ ದೋಷ ಬಾಧೆ ಬಂದಾನ ನನ್ನ ಸರ್ವ ದುರಮಂತಗೂ ನನ್ನ ಮಿತ್ತಿಗೆ ಹೂವಿ ಕಷ್ಟ ಬರಮಲಕನೆ ಎಂಕಲ ಸಾಕಿನ ಪ್ರಚನ ಯೋಗನು ಒದಗಾದ ಕೊಡ್ತಾರೆ ಧರ್ಮಗಳ ಪುಣ್ಯಕ್ಷೇತ್ರದ ಬತ್ತಿ ಗಂಧ ಪಿಂಗಾರಡು ಚಾಮುಂಡೇಶ್ವರ ಯೋಗದ ಬತ್ತಿ ಗಂಧದ ಮಾಯಕದ ರಕ್ಷಣ ಮನ್ಪಾದ ಮಾಯಲು ಕಾತೆಗೆ ಮನ್ಪಾದ ಧರ್ತಿ ಗಂಧ ಪಿಂಗಾರಣ ಮಾಯ ಸರಿಕೆ ಮನ್ಪಾದ ನಿರ್ಮಿತ ಪನ್ನಡ ಜಯಸಾರಿತ ಅಪ್ಪೆ ಚಾಮುಂಡೇಶ್ವರ ಧರ್ಮ ರಕ್ಷಣ ಮನ್ಪಾದ ಗುರಿ ಗಂಧ ಪಿಂಗಾರ ಎಲಿಗೆ ಮನ್ಪಾದ ಲೋಪದೋಷದ ಮಾಯ ಪರಿಹಾರ ಮನ್ಪಾದ ರಕ್ಷಣ ಮನ್ಪಾದ ಗಂಧ ಪಿಂಗಾರಡು ಅನುಕೂಲ ರಕ್ಷಣ ಮನ್ಪಾದ ಹತ್ತಿರದ ಗಂಧ ಪಿಂಗಾರಡು ಅನುಕೂಲ ರಕ್ಷಣ ಮನ್ಪಾದ ನಮ್ಮ ಕಳಸ ಎಂಗಳ ಸಾಮಾನ ಕಟ್ಟದು ಅಜ್ಜನ ಗುಂಡೋಲ ಕಟ್ಟಾದು ಎಂಕಲ್ನ ಗುಂಡೋಲ ಕಟ್ಟಾದು ಐನು ಬ್ರಹ್ಮತ್ವ ಮೂಲಕ ಜೀರ್ಣೋದ್ಧಾರ ಮಲ್ಪಾದು ಅಭಿವೃದ್ಧಿ ಮಲ್ತು ಸೇರ್ನಂಚಿನ ಭಕ್ತರು ಒಂಜಿ ಪುಂಡಿ ಅನ್ನದಾನ ಕೊರ್ನಂಚಿನ ಕೊರತು ಅದ ಸೇರಿಂಚಿನ ಭಕ್ತರಿ ಮತ್ತು ಉರುವಾರ ಅನ್ನದಾನ ನರ್ತಲ ಕಾಲ ಐದು ಮರ್ತಲಗೂ ಎಂಗಳಿಗೆ ಪಿಂಚನ ಸೇವೆ ಮೂರು ಸತ್ಯಲಿ ಅದ ಆಯಿಂಚಿನ ಸೇರಿ ಕೂಡಿಂಚಿನ ಭಕ್ತರು ಉರುವಾರದ ಗಂಧ ಬಳಿ ಮಾತ್ರ ಸಮದಾಗಿಲ್ಲ ನನ್ನ ಸಂಸಾರ ಗಂಧ ಕೊಟ್ಟು ಹೊರತು ಚೇನ್ ಬಿಂದ ಕೇನುಡು ಸೋದರ ತಮ್ಮನ ಮಗಳ ಅಂಡ್ಲ ತಾಳವೈಪನಾಗ ಮರಿಮಂಗಾಲಿಗೆ ನಂತರ ಕೊರತು ಅದ ನನ್ನ ಮರಿ ಅಂತ ನನ್ನ ಕಟ್ಟಲೆ ತುರುನಾಡದ ಕಟ್ಟಲೆ ಆ ಪ್ರಕಾರ ಕೆಂಬೆದ ವಾಸ್ತವಾಗಮದ ಸೇವೆ ಎಂಕಲಿಗೆ ಮೂರು ಸತ್ಯಲಿಗೆ ಆಗಭಾಗ ಪಂಚಪರ್ವ ಸಂತೋಷ ಮಂತಂದ ಎಂಕಲು ಸಂತೋಷ ಆಯ್ದಂಕನ ಈ ಎಡ್ಡದ ಪಾಲನೆ ಕುಟುಂಬ ಹೋದಾಗ ಆದ್ರಪ್ಪ ಬರುವೆಲ್ಲ ತುಂಬುತ್ತಲೇ ಅಲ್ಪ ರಾಶಿದಾನ ಮಾಡ್ತದೆ ಹೆಂಗ ಬಣ್ಣ ಹೆಂಗ ಬಣ್ಣ
ఉడాళ్ళు ఎంత మత ఉండ అవేನು మాత ఆ దైవులు ఎంత ಗೊತ್ತಿರಲ್ಲ ಬುಕ್ಕೋರ ಉಂಡು ಮಾಡ್ಕೊಂಡು పంపించిన ಸಂಕಲ್ಪ దీనంతನ ಆ ಗೊತ್ತುಗಳಿಗೆ ದೇವೇರ್ಲ ಸೀಮೆದ ದೇವೇರ್ನ ಗ್ರಾಮದ ದೈವಲ್ಲ ಅನುಗ್ರಹ ಪಡೆಯಿರಿ ಕೊರಿಯರು ಪೂರ ಹಿರಿಯನ ಧರ್ಮಲ ಒದಗಿದು ಬರ್ತಂದು ಎಂಕಲ್ನ ಕಟಕ್ಷಲ ಮೆರೆದು ಬರ್ತಂದು ಅಂಚನೆ ಈ ಜಾಗಮನ್ನು ಅಜ್ಜಗುಂಡ ಎಂಕಲೇಗುಂಡ నేను మాత్రం సందాయిత అది ಎಂಚ ದೈವಲಿಗೆ పేరు ಕೊರ್ಪನೆ ವಾ ಪೊರ್ತುರು ಎತ್ತುರು ಅಂತ పంపించిన ಉಡಾಳಿತ್ತು ಅಥ ಅವೇನೆ ದೇವೇರ್ಲ ದೈವಲ್ಲ ಅಂತ ನಡಪಾದು ಕೊರೆ ಆ ಪ್ರಕಾರ ಈ ಕುಟುಂಬ ಸಂಸಾರನು ಸರ್ವೇರಗಳ ಕುಡು ಪಾಡ್ಪೊಂದಿನಿ ನೀಕು ಸಂಸಾರನು ಕೂಡಿ ಕೊರ್ಪಾಂಚನ ಸಿರಿಗಿಂಡದ ಪೇರು ಈ ಕುರಿತು ಸಂದಾಯಿತ ಪ್ರಕಾರ ಹೊರತು ಶುಭಕಾಲಿಗೆ ನೀಕು ಸಂದಾಯಿತ ಮಾಡ್ತಾನೆ ಸಿರಿಗಿಂಡದ ಪೇರು ಸಂಸಾರ ಮಾತ ಸರ್ವೇರ್ಲ ಉಪಾಯ ಕೊರ್ಲಿ నీకు ఉడాళ్ళదిన్నంచన ఆ భక్తి ప్రకార కొర్పాంచన శ్రీగిండದ పేరు మనపూర్వకన్న మాయబండాగు పేరొప్పితొండే ಸಂತೋಷವಂತ పేరు ಒಪ್ಪಿತೊಂಡೆ ರಾಜನಂಬಿ ಸಂಸಾರ ಮುಡಿದುಗುರುನ ಗಿಂಡದ ಪೇರಿನ ಸಂತೋಷಮಯ ಬಂಡಾಗ ಬೇರೆ ಸ್ವೀಕಾರ ಮಾಡ್ಪ ಸಂಸಾರ ಅಪ್ಪೆ ಜೋಕುಲು ಮೆಗ್ಗಿಪಾಲೆ ತಮ್ಮನಿರುವತ್ತೆ ಕೂಡಿಂಚಿನ ಕುಟುಂಬ ಸಂಸಾರ ಸರ್ವೆಲ್ಲ ಕೊಡಪಾಡ್ಪಂದು ಬತ್ತಿಂಚಿನ ಭಕ್ತರಿಗೆ ಒಂಜಿ ಪುಂಡಿ ಅನ್ನದಾನ ಸಂದಾಯಿತ ಮಂತ್ರದ ಎಂಗು ಕೊರ್ಪಿಂಚಿನ ಅನ್ನದಾನ ಅಕಲ ಸ್ವೀಕಾರ ಮಂತ್ರಂತ ಅಕಲ ಉಡಾಳುಡು ಸಂತೋಷ ಆ ಸಂತೋಷ ಫಲಂಕ್ಲೆ ಒದಗಾಲೇನು ಪಂಪಿಂచిన ಭಕ್ತಿ ಗೀಜಿಂಕ್ಲೆ ಕೂಡಿಂಚಿನ ಭಕ್ತರಿಗೆ ಕೊರಿಂಚಿನ ಅನ್ನದಾನ ಕೊರಿಂಚಿನ ಅನ್ನದಾನ ಭೂರಿ ಭೋಜನವಾದ ನಡಪಾತು ಕೊಡ್ತ ಬತ್ತಿಂಚಿನ ಭಕ್ತರಿಗೆ ಸಂತೋಷ ಆಗ್ತದೆ ఆయన వరదల కొరణించిన సేవ ఎంకలే బండార దర్పణ వర్పంచిన ఈ పొర్తుగల్కి ఎంకు సంతోషమ స్వీకారమంతల కాను ఆయన మసలగు సంసార నికులకి కుటుంబకు చావాడి కొర్పించిన సూస్త్ರದ బులియ సూస్త్ర పంపించిన నికులు బులే మాయ ఎంకులు ಬೇಲಿ ಬುಳೆಗ ಆಚಂದ ಬೇಲಿ ನುರಿಯಂದ ಬಿಳಿಟ್ಟು ಹೂವ ఆయన ಕರಂತಂದ ಕಾಯ ತಾಳಂದ ಮಂದ ಸಮರವಂದ ರಾಸಿದ ಕುಟುಂಬನು ರಾಸಿರ್ದಿ ಒಂದು ಒಂಜಿ ಪೆಟ್ಟಿಗೆದ ಬಳ್ಳಿ ಬಂಗಾರು ಆ ರೀತಿ ಬೆಳಗಂಡ ಆ ರೀತಿ ಈ ಕುಟುಂಬನು ರಾಸಿನ ಮೇಲಪ್ಪ ಒಂದು ಸಂಸಾರ ನಿರತ್ನಾಲ್ ಪಂಡ ಜಾವದು ಬಂಡಾಲ್ ಪಂಡ ನಿಮಿತ್ತವನು ಸತ್ಯನ ಮಯಪಾದ ಧರ್ಮ ಬಳಿಪಾದ ಕೊಡುದು ಸೂತ್ರಗಳು ಮೂರು ಯಾವತ್ತರದ ಕುಂದು ಕೊಡ್ತಾ ಬರಲೇಕನೇ ಇಡೀ ನಮ್ಮನ್ನು ಬತ್ತಿನ ಸಮಸ್ತ ಸಂವತ್ಸರಲ್ಲ ಸತ್ಯಗಳಿಗೆ ರಕ್ಷಣವಂತೆ ಮನ್ಪಾದಗಳು ಪಾಸೋತ್ತರವನ್ನು ಬಲಭದ್ರಾದರು ನನಗೆ ಸೇವೆ ಪಾನ್ ಪಂಪಿಂచిన ನಿನ್ನ ಉಡಾಡುಂಡ ಎಂಕಲ ಸಂಕಲ್ಪಡು ಉಂಡು ಚಾವಡಿ ಭೂಪಾಟ್ ನಂತರ ಈ ಪುರ್ತುಗಲ್ಗೆ ಕೊರ್ಪಂಚ ನೋಡಿ ಹೊಸ ಚಾವಡಿ ಕಟ್ಟುದು ನಿಖಿಲ್ ಗೊಂಜಿ ಗಿಂಡಿಯ ಪೇರು ಪರ್ಪಂಚನ ಕೊಡ್ತುಡು ಹೊಸ ಚಾವಡಿಡು ಎಂಗಳೆಲ್ಲ ಉಂಡು ಮಲ್ಪಿಂచిన ಅಯ್ಯೋಲ ಕಲಗರ ಒದಗಾದು ಕೊರ್ತೇಗ ಈ ಮೂವರು ಸತ್ಯಲ್ ಬಂದು ಪಾದ ಕೊರ್ಪ ಮೂರು ತಗಲ್ಗಿಡ ಚಾವಡಿ ಪೋವಾಡ ಚಾವಡಿ ಬರೋದ್ರ ಚಾವಡಿ ರಕ್ಷಣೆ ಮಂತ ಹೇಗರ ಸೇರಿಗಾರಿ ನಕ್ಲಿಗೆ ಆಸಾರ ಮತ್ತು ಸಂದೈತ ಆತನ ಆಸಾರದ ಬಂಡ ಸಂದಾಯ್ತ ಅನ್ನತ ಸಮದರಿಗತ ದೂತಿ ಸಂದಾಯ್ತವಂತಿ ದೂತಿ ಅಕಲ ಸಂಸಾರದ ಹಿರಿಯನ ಬೆರಿಬತ್ತು ಹೋಗ್ತುನೆ ಆಂಡ ಲೆತ್ತದ ಆಯನ ಅಕಲ ಹಿರಿಯನ ಪಂಜಿರ ಮೇಸ್ತಿರಿನಿ ఆయన పెరిగిపోతా పడినాక ఆయనే నన్ను ఈ తులునాడుకు లెత్తా అయిపోయినాయి ఊరోడు పంజరం వేస్తున్నాను లెత్తుపోతేరినాక అక్కల పంజరం వేసిన బలపక్కూడు ఇచ్చి ఇండి గులికి ఆ వంశస్థరికి ఆయన బండ సందైతామంతే అత అంచేత అపగా పంజరం వేసిన యాను లెప్పునాక ఆ గులిగిల ఒట్టాయన ద్వారా పంజం వేసి ఈయనను ఈ రాజ్యంలో వైద్యులు ఊరోడు ಕಾರಣ ಬೆತ್ತುಂಡು ಅವು ಇಂಕ್ಲಿಗೆ ಮಾಯುಗುಲ ఆయన ಆತ್ಮಗುಲಕ್ಕೆ వచ్చాರ ಆಂಡ ಹುಡುರಾಜು ಬರಿಯರು ఆయన ಕಾರಣರು ಆ ವಂಶಸ್ಥರಿಗೆ ಆಸರದ ಬಂಡ ಸಂದಾಯ್ತಮಂತೆ ಅವಡು ಆ ವಾದ್ಯ ನಡ್ತಾರ ಸೇವಿನ ಸಂದಾಯ್ತ ಮರ ಇಂಕ್ಲಿ ಸಂತೋಷ ಆತ ಮಲ್ತಿಂಚಿನ ಸರ್ವ ಕಾರ್ಯಗಳಿಗೆ ಸಂತೋಷ ಆತನು ಇನ್ನು ಕೊನ್ನಂಚಿನ ಇಂದು ಮೈಸೂರು ಮಹಾರಾಜ್ಯರು ಮಲ್ತಿಂಚಿನ ಕಟ್ಟು ಹನ್ನೊಂಪಾಲದ ಸೇವೆ ಆ ವಾರ ಕೊಟ್ಪಾಂಚಿನ ಸಂಸಾರ ನಿಕ್ಲಿ ಹಿರಿಯ ಹಾಕಲು ಕೊಡ್ತೇನೆ ನಿಕ್ಕು ಕೊಡ್ದು ಅಂತಾರೆ ಸಂತೋಷ ಮಂತ ಒಪ್ಪಿತ್ತಂಬೆ ಸಂತೋಷ ಮಂತಂದ ಕೂಡಿಂಚಿನ ಸಂಸಾರ ಸರ್ವೇಲ್ಲ ನಡಪಡಿ ಕರ್ತವ ಕೊರ್ನಂಚಿನ ಸೇವೆ ಮಾಯ ಬಂಡಾರಗು ಸಂತೋಷ ಒಪ್ಪಿತ್ತಂಡ ನಡಪಡಿ ಕರ್ತವ ಈ ನಿಖಲು ದೈವಲು ಸಂತೋಷ ಯಾರನಂಡ ಎಂಕಲ್ನ ಉಡಾಳಿ ತಿಂಚಿನ ಈ ಕಾರ್ಯದ ಜಬದರಿಗೆ ಮುಗಿಲ ಕಾಂಡು
ಸಂದಾಯ್ತ ನಿಕ್ಲೆ ಗಾಂಡ ಎಂಕ್ಲು ನಿಕ್ಲು ಖಂಡಿತ ಎಂಕ್ಲನ್ನ ಎಡ್ಡೆ ಮಲ್ಪಾರ ಪನ್ಪಿಸ್ತೀನಿ ನಿಕ್ಲು ಉಡಾಲ್ದ ಬಕ್ತೇತ ಎಂಕ್ಲು ಸಂತೋಷ ನಿಕ್ಲು ಎಡ್ಡೆ ಇಲ್ಲಕ್ಕ ಅಂತ ಪನ್ಪಿಸಿನ ಭಕ್ತಿ ಅವು ಸುಂದರ ಉಡಾಲ್ದ ಬೇನೆ ಬೇಸಾರಣ ಬಿಡ್ಬತ್ತಲ್ಲ ಕೊರ್ನಂಚಿನ ಸೇವೆ ಎಂಕ್ಲು ಸಂತೋಷ ಮಂತೊಂಡ ಇಡೀ ಕೂಡಿ ಬೆರೆಸಿನಕ್ಲ ಸಂಸಾರಗಳಿಗಾವ ಈ ಎಡ್ಡೆ ಪಾಲನ ಒದಗಾದ ಕೊರ್ಪ ಬತ್ತಿಂಚಿನ ಭಕ್ತರಿಗಳ ಎಡ್ಡದ ಪಾಲನ ಒದಗಾದ ಕೊರ್ಪ ಅತ್ತ ಈ ಮಣ್ಣಿಡು ಚಾಕರಿ ಮಾನಿ ಸುಂದರನ ಇಲ್ಲ ದೈವಲ್ಲ ಸೇವೆ ಆತನಿಗೆ ಅಂದ್ರೆ ಏರು ಮತ ಸುದ್ದಿ ನಿಕ್ಕೇನು ತೆರಿದಿರ ಅಕ್ಲಗಳು ಈ ಎಡ್ಡದ ಪಾಲನ